ಹೊಸ ವರ್ಷಕ್ಕೆ ಕುಡುಕರಿಗೆ ಸರ್ಕಾರ ಭರ್ಜರಿ ಗಿಫ್ಟ್ ಒಂದನ್ನು ಕೊಟ್ಟಿದೆ. ಹೊಸ ವರ್ಷಕ್ಕೆ ಕುಡುಕರಿಗೆ ಸರ್ಕಾರದ ವತಿಯಿಂದ ಭರ್ಜರಿ ಗಿಫ್ಟ್, ಬಡ ವರ್ಗದವರಿಗೆ ಸಬ್ಸಿಡಿ ದರದಲ್ಲಿ ಮದ್ಯ ಪೂರೈಕೆಯನ್ನು ಮಾಡೋದಕ್ಕೆ, ಬಡವರಿಗೆ ಸಬ್ಸಿಡಿ ಮದ್ಯ ಪೂರೈಕೆ ಬಗ್ಗೆ ಚಿಂತನೆ ನಡೆದಿದೆ ಅಂತ ಅಬಕಾರಿ ಸಚಿವರಾದ ಎಚ್ ನಾಗೇಶ್ ಹೇಳಿದ್ದಾರೆ. ಅಂದರೆ ಈ ಹೊಸ ವರ್ಷದಲ್ಲಿ ಇದು ಒಂದು ದಿನಕ್ಕೋ ಅಥವಾ ಹೊಸ ವರ್ಷದಿಂದ ಮುಂದಕ್ಕೆ ಯಾವಾಗ ಬೇಕಾದರೂ ಈ ರೀತಿ ಸಬ್ಸಿಡಿ ದರದಲ್ಲಿ ಎಣ್ಣೆಯನ್ನು ಸಪ್ಲೈ ಮಾಡ್ತಾರಾ, ಅದರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಿದೆ. ಆದರೆ ಈಗ ಸದ್ಯಕ್ಕೆ ಅಬಕಾರಿ ಸಚಿವರ ಹೇಳಿಕೆಯಂತೆ ಬಡವರಿಗೆ ಸಬ್ಸಿಡಿ ದರದಲ್ಲಿ ಮದ್ಯ ಮಾರಾಟ ಮಾಡುವ ಚಿಂತನೆ ನಡೆದಿದೆ ಅಂತ ಎಚ್ ನಾಗೇಶ್ ಹೇಳಿದ್ದಾರೆ. ಜೊತೆಗೆ ಈಗ ರಾಜಸ್ವ ಅಂತ, ಅಬಕಾರಿ ರಾಜಸ್ವ ಅಂತ ಏನು ಕಲೆಕ್ಟ್ ಮಾಡ್ತಾರೆ ಸರ್ಕಾರ, ಈಗ ಒಂದು ಟಾರ್ಗೆಟನ್ನು ಹಾಕ್ಕೊಂಡಿದೆ ಅಬಕಾರಿ ರಾಜಸ್ವವನ್ನು ಹೆಚ್ಚು ಮಾಡಬೇಕು ಅಂತ. ಹಾಗಾಗಿ ಈಗ ಈ ಚಿಂತನೆಯನ್ನು ಮಾಡಲಾಗ್ತಾ ಇದೆ ಸರ್ಕಾರದ ವತಿಯಿಂದ, ಬಡವರಿಗೆ ಸಬ್ಸಿಡಿ ದರದಲ್ಲಿ ಈ ಎಣ್ಣೆ ಮಾರಾಟ ಮಾಡೋ ಚಿಂತನೆಯನ್ನು ಅಬಕಾರಿ ಇಲಾಖೆ ನಡೆಸಿದೆ. ಹೊಸ ವರ್ಷಕ್ಕೆ ಕುಡುಕರಿಗೆ ಸರ್ಕಾರದಿಂದ ಭರ್ಜರಿ ಗಿಫ್ಟ್ ಒಂದನ್ನು ಕೊಡಲಾಗ್ತಾ ಇದೆ. ಏನದು ಭರ್ಜರಿ ಗಿಫ್ಟ್ ಅಂತಂದರೆ, ಬಡ ಕುಡುಕರು ಅಂತ ಹೇಳ್ಬೋದು ಅಥವಾ ಬಡವರು ಅವರಿಗೆ ಈಗ ಒಂದು ರೀತಿ ಸಬ್ಸಿಡಿ ದರದಲ್ಲಿ ಹೆಂಗೆ ಗ್ಯಾಸು ಎಲ್ಲನೂ ಸಪ್ಲೈ ಮಾಡ್ತಾರೆ ಸರ್ಕಾರದ ವತಿಯಿಂದ, ಅದೇ ರೀತಿ ಸಬ್ಸಿಡಿ ದರದಲ್ಲಿ ಎಣ್ಣೆ ಸಪ್ಲೈ ಮಾಡೋದಕ್ಕೆ ಕೂಡ ಚಿಂತನೆಗಳು ನಡೀತಾ ಇದೆ. ಸರ್ಕಾರಕ್ಕೆ ಅಬಕಾರಿ ಇಲಾಖೆಯಿಂದ ರಾಜಸ್ವ ಜಾಸ್ತಿ ಬರಬೇಕಿದೆ, ಹಾಗಾಗಿ ಟಾರ್ಗೆಟನ್ನು ನೀಡಲಾಗಿದೆ ಅಂತ ಕೂಡ ಸಚಿವರು ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈಗ ನ್ಯಾಯಬೆಲೆ ಅಂಗಡಿಗಳಲ್ಲಿ ಯಾವ ರೀತಿ ರೇಷನ್ ಸಿಗ್ತಾ ಇತ್ತು ಸಬ್ಸಿಡಿ ದರದಲ್ಲಿ, ಅದೇ ರೀತಿ ಎಲ್ಲಿ ಮಾರಾಟ ಮಾಡ್ತಾರೆ, ಹೇಗೆ ಮಾರಾಟ ಮಾಡ್ತಾರೆ, ಇದನ್ನು ಹಳ್ಳಿ ಹಳ್ಳಿಗೂ ತಲುಪಿಸ್ತಾರಾ, ಇದೆಲ್ಲದರ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಬರಬೇಕಿದೆ. ಆದರೆ ಚಿಂತನೆಯ ಬಗ್ಗೆ ಈಗ ಸದ್ಯಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಎಚ್ ನಾಗೇಶ್ ಅಬಕಾರಿ ಸಚಿವರು. ಬಡವರಿಗೆ ಸಬ್ಸಿಡಿ ದರದಲ್ಲಿ ನಾವು ಎಣ್ಣೆ ಸಪ್ಲೈ ಮಾಡೋದಕ್ಕೆ ಚಿಂತನೆಯನ್ನು ನಡೆಸ್ತಾ ಇದ್ದೀವಿ ಅಂತನ್ಬಿಟ್ಟು. ಬಟ್ ಇದರ ಬ್ಲೂ ಪ್ರಿಂಟ್ ಹೇಗಿರುತ್ತೆ, ಇದರ ಕಾರ್ಯಸೂಚಿ ಹೇಗಿರುತ್ತೆ, ಯಾವ ರೀತಿ ಮಾರಾಟ ಮಾಡ್ತಾರೆ, ಹಳ್ಳಿಗಳಿಗೆಲ್ಲ ಇದನ್ನು ಯಾವ ರೀತಿ ತಲುಪಿಸ್ತಾರೆ ಅಂತಕ್ಕಂಥದ್ರ ಬಗ್ಗೆ ಎಲ್ಲ ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಾಗಿದೆ. ಆದರೆ ಇದೊಂದು ರೀತಿ ಸರ್ಕಾರದಿಂದ ಹೊಸ ವರ್ಷಕ್ಕೆ ಕುಡುಕರಿಗೆ ಗಿಫ್ಟ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಜಾಸ್ತಿ ಬೆಲೆಯ ಮದ್ಯವನ್ನು ಕಡಿಮೆ ದರದಲ್ಲಿ ಮಾರಾಟ ಮಾಡುವಂತಹ ಚಿಂತನೆ ಲೆಕ್ಕಾಚಾರ ಈಗ ಸರ್ಕಾರದ್ದಾಗಿದೆ. ಇದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ಬರಬಹುದು ಮುಂದಿನ ದಿನಗಳಲ್ಲಿ, ಗೊತ್ತಿಲ್ಲ. ಇರ್ತಕ್ಕಂಥ ವೈನ್ ಶಾಪ್ಗಳನ್ನು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳನ್ನೇ ಮುಚ್ಚಿ ಅಂತ ಒಂದು ಕಡೆ ಹೋರಾಟಗಳು ನಡೀತಾ ಇದೆ. ಅಂಥ ಸನ್ನಿವೇಶ ಇರಬೇಕಾದ್ರೆ ಬಡವರಿಗೆ ಕಡಿಮೆ ದರದಲ್ಲಿ ಮದ್ಯ ಮಾರಾಟ ಮಾಡ್ತೀವಿ ಅಂತಂದರೆ ಅದನ್ನು ಸಾಮಾನ್ಯ ಪ್ರಜ್ಞಾವಂತ ನಾಗರಿಕ ಸಮಾಜದಲ್ಲಿ ಒಪ್ತಾರಾ? ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನನ್ನ ಕೊಲೀಗ ರವೀಶ್ ಅವರಿಂದ. ರವೀಶ್, ಇದು ಕೇವಲ ಹೊಸ ವರ್ಷಾಚರಣೆಗೆ ಅಂತನ ಅಥವಾ 2020ರಲ್ಲಿ ಇನ್ ಮುಂದಕ್ಕೆ ಯಾವಾಗ್ಲೂ ಕೂಡ ಸಬ್ಸಿಡಿ ದರದಲ್ಲಿ ಎಣ್ಣೆ ಕೊಡ್ತೀವಿ ಅಂತನ? ಅರವಿಂದ್, ಇದು ಹೊಸ ವರ್ಷಕ್ಕೆ ತರುವಂತ ಇದಲ್ಲ, ಆದ್ರೆ ಇನ್ನು ಮುಂದೆ ಸಬ್ಸಿಡಿ ದರದಲ್ಲಿ ಬಡವರಿಗೆ ಈ ಒಂದು ಮದ್ಯವನ್ನು ಕೊಡೋದಕ್ಕೆ ಚಿಂತನೆ ನಡೆಸಿದೆ ಅಂತ ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾಳೆಯೇ ಜಾರಿಗೆ ಬರುತ್ತೆ ಅಂತೇನಿಲ್ಲ, ಈಗ ಸರ್ಕಾರದ ಚಿಂತನೆಯಲ್ಲಿ ಇದೆ ಅಂತ ಕೂಡ ಹೇಳಿರ್ತಕ್ಕಂಥದ್ದು. ಯಾಕೆಂದ್ರೆ ಸಚಿವರು ಆಗಿಂದಾಗಿ ಈ ರೀತಿಯ ವಿವಾದಾತ್ಮಕ ನಡೆಗಳನ್ನ, ಹೆಜ್ಜೆಗಳನ್ನ ಇಟ್ಟಿರ್ತಾರೆ. ಅದಾದ ಬಳಿಕ ಅವರು ಸರ್ಕಾರ ಮಟ್ಟದಲ್ಲಿ ಆ ಒಂದು ಯಡಿಯೂರಪ್ಪನವರು ತರಾಟೆ ಆದ ಬಳಿಕ ವಾಪಸ್ ತೆಗೆದುಕೊಳ್ತಾರೆ. ಈ ಹಿಂದೆಯೂ ಕೂಡ ಇದೇ ರೀತಿ ಆ ಒಂದು ಲೈಸೆನ್ಸ್ ಅನ್ನ ಕೊಡ್ತೇವೆ ಅಂತ ಕೂಡ ಹೇಳಿ ಸಾಕಷ್ಟು ವಿವಾದಕ್ಕೆ ಕಾರಣರಾಗಿತ್ತು. ಈಗ ಬಡವರಿಗೆ ಸಬ್ಸಿಡಿ ದರದಲ್ಲಿ ಮದ್ಯವನ್ನು ಕೊಡ್ತಾ ಇರ್ತೀರಿ ಅಂತ ಹೇಳ್ತಾ ಇರ್ತಕ್ಕಂಥದ್ದೇ ವಿವಾದಕ್ಕೆ ಕಾರಣವಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಅಂದ್ರೆ ಕಡಿಮೆ ದರದ ಮದ್ಯವನ್ನ ಇನ್ನಷ್ಟು ಕಡಿಮೆ ದರದಲ್ಲಿ ಅಂದ್ರೆ ಸಬ್ಸಿಡಿ ರೂಪದಲ್ಲಿ ಅದನ್ನ ಕೊಡ್ತೇವೆ, ಸರ್ಕಾರ ಚಿಂತನೆಯಲ್ಲಿದೆ ಅಂತ ಕೂಡ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇದನ್ನ ಯಡಿಯೂರಪ್ಪನವರು ಒಪ್ತಾರಾ ಇಲ್ವೋ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಯಾಕೆಂದ್ರೆ ಈ ಸಚಿವರಿಗೆ ಕ್ಲಾರಿಟಿ ಇರೋದಿಲ್ಲ, ಹಾಗಾಗಿ ಏಕಾಏಕಿ ಈ ರೀತಿಯ ಹೇಳಿಕೆಗಳನ್ನು ಕೂಡ ಕೊಡೋದ್ರಿಂದ ಅದು ಬೇರೆ ಬೇರೆ ರೀತಿಯಲ್ಲೂ ಕೂಡ ವಿವಾದಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಖಂಡಿತವಾಗಿ ಕೂಡ ಈ ಒಂದು ಅಬಕಾರಿ ಸಚಿವರ ಪ್ರಸ್ತಾಪಕ್ಕೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಒಪ್ತಾರಾ ಇಲ್ವಾ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಚಿಂತನೆಯಲ್ಲಿದೆ ಅಂತ ಕೂಡ ಹೇಳ್ತಿದ್ದಾರೆ. ಹಾಗಾಗಿ ಅದು ಬಜೆಟ್ ಬಳಿಕ ಅನುಷ್ಠಾನಕ್ಕೆ ಬರುತ್ತೋ ಅಥವಾ ಯಡಿಯೂರಪ್ಪನವರು ರಿಜೆಕ್ಟ್ ಮಾಡ್ತಾರೋ ಏನು ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ ಅರವಿಂದ್. ಬಟ್ ಈಗಾಗಲೇ ವೈನ್ ಶಾಪ್ಗಳನ್ನ, ಬಾರ್ ಅಂಡ್ ರೆಸ್ಟೋರೆಂಟ್ಗಳನ್ನ ಬಂದ್ ಮಾಡಿ ಮದ್ಯವನ್ನೇ ನಿಷೇಧ ಮಾಡಿ ಅಂತಕ್ಕಂಥ ಹೋರಾಟಗಳೆಲ್ಲ ನಡೀತಾ ಇರುವ ಈ ಸಂದರ್ಭದಲ್ಲಿ ಸಚಿವರ ಈ ಹೇಳಿಕೆ ಮತ್ತಷ್ಟು ವಿರೋಧಗಳಿಗೆ ಕಾರಣವಾಗಬಹುದಾ ಅಂತ ರವೀಶ್? ಖಂಡಿತವಾಗಿಯೂ ಕೂಡ, ಯಾಕೆಂದ್ರೆ ಈಗಾಗಲೇ ಪಾನ ನಿಷೇಧದ ಬಗ್ಗೆ ಕೂಡ ಸಾಕಷ್ಟು ಹೋರಾಟಗಳು ನಡೀತಾ ಇದೆ. ಈ ಕಾರಣದಿಂದಾಗಿ ಕೂಡ ಇದ್ರ ಬಗ್ಗೆ ಒಂದು ರೀತಿಯಲ್ಲಿ ವಿರೋಧ ವ್ಯಕ್ತ ಆಗ್ತದೆ, ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಆದ್ರೆ ಅಬಕಾರಿ ಸಚಿವರ ಈ ಒಂದು ಹೇಳಿಕೆ ಯಾವ ಕಾರಣದಿಂದಾಗಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಅಂದ್ರೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಒಂದು ಹೇಳಿಕೆಗೆ ಬಂದಿದಾರೋ, ಮತ್ತೆ ಈ ಒಂದು ಚಿಂತನೆ ಅಂತ ಇರ್ತಕ್ಕಂಥದ್ದು ಕೇವಲ ಅಬಕಾರಿ ಸಚಿವರ ಮನದಲ್ಲಿ ಮಾತ್ರ ಇರತಕ್ಕಂಥ ಚಿಂತನೆ ಅಥವಾ ಸರ್ಕಾರದ ಮಟ್ಟದ ಚಿಂತನೆಯನ್ನು ಕೂಡ ಕಾದ್ ನೋಡಬೇಕಾಗಿದೆ ಅರವಿಂದ್. ಓಕೆ ರವೀಶ್, ಥ್ಯಾಂಕ್ ಯು, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.